ಅದೊಂದು ಗಾಡ್ ಗಿಫ್ಟ್ ಅದಕ್ಕೆ. ಅದು ಈವನ್ ಅದ್ರ ಅದು ತಾಯಿ ಕೂಡ ಅದೇ ಥರ ಅದು ರೆಕಗ್ನೈಸ್ ಮಾಡಿದ ಮಾತ್ರ ಅದು ಬೇರೆ ಕರು ಅದು ಹೋದ್ರೂ ಕೂಡ ಅದು ಬಿಡೋದಿಲ್ಲ, ಹಾಲು ಕುಡಿಸ್ಕೊಳ್ಳೋದಿಲ್ಲ, ಒದ್ಬಿಡುತ್ತೆ ಅದು. ನಮಸ್ಕಾರ, ನನ್ನ ಹೆಸರು ಬಂದು ಮನೋಜ್ ಅಂತ. ನಾನು ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕಿನ ಅರವಿಂದ್ ಆಗ್ರೋ ಫಾರ್ಮ್ ಅನ್ನೋ ಒಂದು ಫಾರ್ಮ್ನಲ್ಲಿ ಕೆಲಸ ಮಾಡ್ತಿರೋ ವೆಟನರಿಯನ್ನು. ಈ ಒಂದು ಫಾರ್ಮ್ನಲ್ಲಿ, ನಮ್ಮ ಫಾರ್ಮ್ನಲ್ಲಿ 200ರಿಂದ 220 ದೇಸಿ ಹಸುಗಳಿದೆ. ಎಲ್ಲ ಕರುಗಳು ಒಂದು 40-60 ಕರುಗಳಿದೆ. ಈಫರ್ಸು ಕಡ್ಸ್ಗಳು ಒಂದು 80 ಇದೆ. ನಾರ್ಮಲ್ ಮಿಲ್ಕಿಂಗ್ ಅನಿಮಲ್ಸ್ ಒಂದು 60 ಅನಿಮಲ್ಸ್ ಇದೆ, 50 to 60 ಅನಿಮಲ್ಸ್ ಇದೆ. ನಮ್ಮದು ಮ್ಯಾನೇಜ್ಮೆಂಟ್ ಯಾವ ಥರ ನಡೆಯುತ್ತೆ ಅಂದರೆ, ನಾವೇ ಮೇವು ಬೆಳ್ಕೊಳ್ತೀವಿ. ಯಾಕೆಂದರೆ ನಮ್ಮದೇ ಜಮೀನು ಒಂದು 40 ಎಕರೆ ಜಮೀನಿದೆ. ಅದರಿಂದ ನಾವೇ ಮೇವನ್ನು ಬೆಳ್ಕೊಳ್ತೀವಿ. ಅದೇ ಮೇವನ್ನ ಹಸುಗಳಿಗೆ ಮಿಷಿನಲ್ಲಿ ಕಟ್ ಮಾಡ್ಕೊಂಬಂದು ಡೈಲಿ ಲೇಬರ್ಸ್ ಇದ್ದಾರೆ ಮಿಲ್ಕಿಂಗ್. ಈ ಹಸುಗಳಿಗೆ ನೀವು ಯಾವುದೇ ಕಾರಣಕ್ಕೂ ಕರು ಇಲ್ಲ ಅಂದರೆ ಹಾಲು ಕರೆಯೋಕ್ಕಾಗೋದಿಲ್ಲ. ಯಾಕೆಂದರೆ ಇದು ಒಂದು ದೇಸಿ ಹಸು ಆಗಿರೋದ್ರಿಂದ, ಅದು ಮದರ್ ನೇಚರ್ ಇರೋದ್ರಿಂದ ಅದಕ್ಕೆ ಯಾವಾಗಲೂ ನೀವು ಕರು ಇರಲೇಬೇಕು. ಮಿಲ್ಕಿಂಗ್ ಅಂದರೆ ಯಾವಾಗಲೂ ಕರು ಇರಲೇಬೇಕು. ಪ್ಲಸ್ಸು ಮೆಷಿನ್ ಅಂತೂ ಹಾಕ್ಸ್ಕೊಳ್ಳೋದಿಲ್ಲ ಹಸು, ಯಾವಾಗಲೂ ಕೈಯಲ್ಲೇ ಕರಿಬೇಕು. ಇದಕ್ಕೋಸ್ಕರ ಸ್ಪೆಷಲೈಸ್ಡ್ ಮಿಲ್ಕರ್ಸ್ ಇರ್ತಾರೆ, ಉತ್ತರ ಪ್ರದೇಶ ಆ ಕಡೆ ಇರ್ತಾರೆ. ನಾರ್ಮಲ್ ನಮ್ಮ ಕರ್ನಾಟಕದವ್ರು ಯಾರೂ ಟ್ರೈ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಸ್ವಲ್ಪ ರೂಡ್ ನೇಚರ್ ಇರೋಂಥ ಹಸುಗಳಾಗಿರೋದ್ರಿಂದ ಸ್ವಲ್ಪ ಒದೆಯೋದು ಸ್ವಲ್ಪ ಜಾಸ್ತಿ. ಕರೆಕ್ಟಾಗಿ ಯಾವಾಗಲೂ ಕಾಲು ಕಟ್ಬಿಟ್ಟೆ ಹಾಲು ಕರಿಬೇಕು. ನೋಡ್ಕೊಳ್ಳೋದ್ರ ಹೈಜೀನ್ ಮೇಂಟೈನ್ ಮಾಡೋದೇನು ಅವಶ್ಯಕತೆ ಇಲ್ಲ. ಮಾಮೂಲಿ ನೀವು ಯಾವುದೇ ಥರ ಮನೇಲಿ ಹಸುಗಳನ್ನ ಸಾಕ್ತೀರಿ, ದೇಸಿ ಹಸುಗಳನ್ನ ಅದೇ ಥರ ಸಾಕಿದ್ದು ಸಾಕು. HF ಅಷ್ಟು ಅವಶ್ಯಕತೆ ಇಲ್ಲ. ಹಸುಗಳನ್ನ ಬೆಳಗ್ಗೆ ಮಾರ್ನಿಂಗು ಇಲ್ಲೇ ಬಿಡೋದು. ಯಾವುದೇ ಮಿಲ್ಕಿಂಗ್ ಆದ ತಕ್ಷಣ ಎಲ್ಲ ಹಸುಗಳೆಲ್ಲ ಇಲ್ಲೇ ಬರುತ್ತೆ. ಮಿಲ್ಕಿಂಗ್ ಆಗಿ 6-6:30ಗೆಲ್ಲ ಬಿಟ್ಬಿಡ್ತಾರೆ. 6:30ಇಂದ 11 ಪ್ರಾಬ್ಲಿ 9-10-11ವರೆಗೂ ಇಲ್ಲೇ ಇರುತ್ತೆ. ಎಲ್ಲ ವಾಟರ್ ಟ್ಯಾಂಕ್ ಎಲ್ಲ ನೀರೆಲ್ಲ ಇಲ್ಲೇ ಬಿಡ್ತೀವಿ. ನೀರೆಲ್ಲ ಕುಡಿದಾದ್ಮೇಲೆ ಅದ್ರ ಜಾಗಕ್ಕೆ ಹಸು ಇಲ್ಲಿಂದ ಅದ್ರ ಜಾಗಕ್ಕೆ ಅದೇ ಹೋಗುತ್ತೆ. ಇದು ಹೊಸ ಶೆಡ್. ಇದು ಈಗ ನಿಮ್ಮಲ್ಲಿ 150 ಅನಿಮಲ್ಗೆ ಮಾಡ್ತಿರೋಂಥ ಹೊಸ ಶೆಡ್. ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ. 150 ಅನಿಮಲ್ಗೆ ಇಲ್ಲಿ ಮಾಡ್ತಿದ್ದೀವಿ. ಅದು ಆ ಸೈಡು ಕಾಫ್ಗೆ ಇಲ್ಲಿ ಹಸುಗಳು ಬರೀ ಇದು ಮಿಲ್ಕಿಂಗ್ ಅನಿಮಲ್ಸ್ಗೆ ಮಾತ್ರ, ಇದು ಹಾಲು ಕೊಡೋ ಹಸುಗಳಿಗೆ ಮಾತ್ರ. ಇದು ಇಲ್ಲಿ 80 ಅನಿಮಲ್ಸ್, ಆ ಕಡೆ 80 ಅನಿಮಲ್ಸ್ ಇರುತ್ತೆ. ಇದು ಏನಂದರೆ, ನಾವು ಇಲ್ಲಿಂದ ಹೊಸ ಸೈಡಿಂದ ಇಲ್ಲಿಂದ ಹೋಗುತ್ತೆ. ಈ ಸೈಡ್ ನಾವು ನೀರು ವಾಟರ್ ಟ್ಯಾಂಕ್ ಮಾಡ್ತೀವಿ. ಇವಾಗ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿಲ್ಲ. ವಾಟರ್ ಟ್ಯಾಂಕ್ ಮಾಡ್ತೀವಿ ಒಳಗೆ. ಯಾಕೆಂದ್ರೆ ನಾವು ಹೊರಗಡೆಯಿಂದ ನೀರು ಕೊಡೋದಿಲ್ಲ. ಹೊರಗಡೆ ಹೋದಾಗ ಏನು ನೀರು ಕುಡಿಯೋದು ಅದೇ. ಮತ್ತು ಹೊರಗಡೆ ಬಂದಾಗ ಆಫ್ಟರ್ನೂನ್ ಮಾತ್ರ ನೀರು ಕೊಡ್ತೀವಿ, 1 ಟೈಮ್ ಅಷ್ಟೇ. ಮೇವು ಅದೇ ಥರ ಒಂದು ಮಾರ್ನಿಂಗ್ ಒಂದು 10ಗೆ ಹಾಕ್ತೀವಿ, ಮತ್ತು ಈವ್ನಿಂಗ್ 3ಗೆ ಹಾಕ್ತೀವಿ, 2 ಟೈಮ್ಸು. ಫೀಡಿಂಗ್ ಬಂದು ನಮ್ಮದು ಫೀಡಿಂಗ್ ಪ್ಯಾಟರ್ನ್ ಬಂದು ಮಾರ್ನಿಂಗ್ 4 o'clock ಹಾಕ್ತೀವಿ ಒಂದು ಸಲ, ಇನ್ನು ಆಫ್ಟರ್ನೂನ್ 3 o'clock ಒಂದು ಸಲ ಹಾಕ್ತೀವಿ. ಆ ಥರ ಫೀಡಿಂಗು. ಮಿಲ್ಕಿಂಗು ಮಾರ್ನಿಂಗ್ ಮಿಲ್ಕಿಂಗ್ ಬಂದು 4:35ಗೆ ಸ್ಟಾರ್ಟ್ ಆಗುತ್ತೆ. ಈವ್ನಿಂಗು 4:30 ಸ್ಟಾರ್ಟ್ ಆಗುತ್ತೆ ಮಿಲ್ಕಿಂಗು. ಮಿಲ್ಕ್ ಆದಮೇಲೆ ಹಸುಗಳು ಅಲ್ಲಿ ಮಾಮೂಲಿ ಅಲ್ಲೇ ಇರುತ್ತೆ. ಅದೇ ಮಾರ್ನಿಂಗ್ ಆದ ಮಾತ್ರ ಹೊರಗಡೆ ಬರುತ್ತೆ, ಈವ್ನಿಂಗ್ ಅಲ್ಲೇ ಇರುತ್ತೆ. ಅಲ್ಲಿ ಅಷ್ಟೇ. ಮಾಮೂಲಿ ಡ್ರೈ ಫಾಡರ್ ಹಾಕ್ತೀವಿ ಸ್ವಲ್ಪ. ಮಾಮೂಲಿ ಇದು ರುಮಿನೇಷನ್ಗೆ ಡ್ರೈ ಫಾಡರ್ ಹಾಕ್ತೀವಿ ಅಷ್ಟೇ. ಡ್ರೈ ಫಾಡರ್ ಹಾಕ್ತೀವಿ, ಇನ್ನೇನು ಅಷ್ಟೇ. ಈಗ ಹಾಲು ಕರೆದಾದ್ಮೇಲೆ ನಮ್ಮದೇ ಒಂದು ಚಿಕ್ಕದು BMC ಇದೆ. ಒಂದು 500 ಲೀಟರ್ ಕೆಪಾಸಿಟಿ BMC ಇದೆ. ಅಲ್ಲೇ ಸ್ಟೋರ್ ಮಾಡ್ತೀವಿ. ಮಾರ್ನಿಂಗ್ ಕರೆದಿದ್ದು ಮತ್ತು ಈವ್ನಿಂಗ್ ಕರೆದು ಸ್ಟೋರ್ ಮಾಡಿ, ನಮ್ಮದೇ ಓನ್ ಬ್ರ್ಯಾಂಡ್ ಇರೋದ್ರಿಂದ, ನಮ್ಮದು ಅರವಿಂದ್ ದೇಸಿಕೋ A2 ಮಿಲ್ಕ್ ಅಂತ ಇದೆ, ಅದೇ ಓನ್ ಬ್ರ್ಯಾಂಡ್ ಇರೋದ್ರಿಂದ ನಾವೇ ಬಾಟಲ್ ಪ್ಯಾಕಿಂಗ್ ಮಾಡಿ ನಾವು ಹೋಮ್ ಡೆಲಿವರಿ ಕೊಡ್ತೀವಿ. ಬೆಂಗಳೂರಲ್ಲಿ ಮನೆ ಡೋರ್ ಡೆಲಿವರಿ ಕೊಡ್ತೀವಿ. ಇಲ್ಲಿಂದ ಫ್ರೀಸರ್ ಇದೆ ನಮ್ಮದು, ವ್ಯಾನಲ್ಲಿ ಫ್ರೀಸರ್ ಇದೆ. ಆ ಫ್ರೀಸರಲ್ಲಿ ತೊಗೊಂಡೋಗಿ ಬೆಂಗಳೂರಲ್ಲಿ ಅಲ್ಲಿ ಸೇಲ್ಸ್ ಮ್ಯಾನೇಜರ್ ಇರ್ತಾರೆ, ಅವರು ಅದನ್ನು ನೋಡ್ಕೊಳ್ತಾರೆ ಬೆಂಗಳೂರಲ್ಲಿ. ಈಗ ಇದು ಬೇರೆ ಏನಾದರೂ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸು ಗೀ ಮಾಡ್ತೀವಿ. ಗೀ, ಬಟರು, ಪನ್ನೀರು ಅವೆಲ್ಲ ಮಾಡ್ತಿದ್ದೀವಿ. ಅದನ್ನು ಡಿಪೆಂಡ್ ಅಪಾನ್ ಆರ್ಡರ್ಸ್ ಮೇಲೆ ಮಾತ್ರ. ಮಾಮೂಲಿ ನಾವು ಗೀ ಮಾತ್ರ ಮಾಡಿಟ್ಟಿರ್ತೀವಿ. ಒಂದು 3 ಮಂತ್ಸ್ಗೆ ಒಂದು ಸಲ ಗೀ ಮಾತ್ರ ಮಾಡಿಟ್ಟಿರ್ತೀವಿ. ಪನ್ನೀರು, ಬಟರ್ ಬೇಕಾದಾಗ ಮಾತ್ರ ಅವ್ರು ಕೇಳಿದರೆ ಅದ್ರ ಮೇಲೆ ಕೊಡ್ತೀವಿ. ಈ ಶೆಡ್ ಬಂದು ಈಫರ್ಸ್ ಮಾತ್ರ, ಅಂದರೆ ಈಫರ್ಸ್ ಮತ್ತು ಡ್ರೈ ಅನಿಮಲ್ಸು, ಕಡ್ಸ್ಗಳು ಇರುತ್ತೆ. ಈ ಲೈನಲ್ಲಿ ಅಲ್ಲಿ ಅದಕ್ಕಿಂತ ಸ್ವಲ್ಪ ಚಿಕ್ಕದ ಫೀಮೇಲ್, ಮೆಚ್ಯೂರ್ ಫೀಮೇಲ್ ಇರುತ್ತೆ ಆ ಕಡೆ. ಇಲ್ಲಿ ಈ ಲೈನ್ ಬಂದು ಕರು ಹಾಕಿ ಹಾಲೆಲ್ಲ ನಿಂತೋಗಿ ಮತ್ತು ಪ್ರೆಗ್ನೆಂಟ್ ಆಗಿರೋದು 1-2 ತಿಂಗಳಿರೋದು, ಇಲ್ಲ ಪ್ರೆಗ್ನೆಂಟ್ ಆಗದಿರೋದು ಹಾಲು ನಿಂತೋದ್ಮೇಲೆ ಆ ಹಸುಗಳು ಮಾತ್ರ ಈ ಲೈನಲ್ಲಿರುತ್ತೆ. ಇನ್ನೊಂದು ಲೈನಲ್ಲಿ ಲಾಸ್ಟಲ್ಲಿ ಅದೇ ಚಿಕ್ಕ ಕರುಗಳು, ಸ್ವಲ್ಪ ಮೆಚ್ಯೂರ್ ಆಗಿರೋವಂಥ ಕರುಗಳು ಇರುತ್ತೆ ಅಲ್ಲಿ. ಇದೆಲ್ಲ ಈ ಲೈನ್ ಬಂದೆಲ್ಲ ಪೂರ್ತಿ ಕಡಿಸು. ಈ 2 ಲೈನ್ ಬಂದು ಪೂರ್ತಿ ಕಡಿಸಿರೋದು ಇದೆ. ಡಿಹಾರ್ನಿಂಗು ಇದಕ್ಕೆ ದೇಸಿ ಹಸುಗೆ ಅವಶ್ಯಕತೆ ಇಲ್ಲ. ದೇಸಿ ಹಸುಗೆ ಇದು ಅದ್ರ ನ್ಯಾಚುರಲ್ ಬ್ಯೂಟಿನೇ ಹಾರ್ನ್ ಇರೋದ್ರಿಂದ ನಾವು ಅದ್ರ ಮಾಡೋದು ತಪ್ಪು. ಅದು HFಗೆ ಸ್ವಲ್ಪ HFಗೂ ಮಾಡೋದು ಅವಶ್ಯಕತೆ ಇರಲ್ಲ. ಅದು ಸ್ವಲ್ಪ ಈ ಲುಕ್ಕು ಇದಾಗಲಿ, ಆಮೇಲೆ ಅವರು ತಿನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಇರಲಿ ಅಂತ ಅದಕ್ಕೋಸ್ಕರ ಮಾಡ್ತಾರೆ. ಈ ಹಸುಗಳಿಗೆ ಮಾಡಿದರೆ ಅದ್ರ ಲುಕ್, ಅದರ ಲಕ್ಷಣ ಬಂದೇ ಕೊಂಬು. ಅದರಿಂದಾಗಿ ಅದು ಯಾರೂ ಇದ್ರಲ್ಲಿ ಮಾಡೋಕ್ಕೆ ಹೋಗೋದಿಲ್ಲ.
ತೊಂದರೆ ಇಲ್ಲ ಕೊಂಬಿದ್ರೆ ಯಾಕೆಂದರೆ ಅದರ ನ್ಯಾಚುರಲಿ ಗೊತ್ತಿರುತ್ತೆ ಅದಕ್ಕೆ ಮಾಮೂಲಿ ನಾವು ಯಾಕೆಂದರೆ ಎಲ್ಲ ಹುಡ್ದಾಗಿಂದ ಇಲ್ಲೇ ಇರೋದ್ರಿಂದ ಜೊತೆಗೆ ಇರೋದ್ರಿಂದ ಅದು ಬೇರೆ ಬೇರೆ ಜೊತೆ ಫೈಟ್ ಮಾಡೋದಿಲ್ಲ. ಫೈಟ್ ಮಾಡೋಂಥ ಹಸುಗಳು ಮಾತ್ರ ಒಳಗಡೆ ಕಟ್ತೀವಿ, ಉಳಿದವೆಲ್ಲ ಹೊರಗಡೆ ಹೋಗುತ್ತೆ. ಇದು ಏನಂದರೆ ಇದು ಹಳ್ಳಿಕಾರ್ ಕ್ರಾಸ್ ಬ್ರೀಡ್, ಇದು ಹೊಂಗೋಲ್ ಅಂತ ಆಂಧ್ರ ಪ್ರದೇಶ ಬ್ರೀಡ್, ಅದು ಬಂದು ಕಾಂಕ್ರೇಜ್ ಅಂತ, ಅದು ಗಿರ್. ಇಲ್ಲಿ ನಿಮ್ಗೆ ಎಲ್ಲ ಥರ ಹಸುಗಳು ಕಾಣಿದೆ ನೋಡಿ ಈ ಲೈನಲ್ಲಿ ಆಲ್ಮೋಸ್ಟ್ 3-4 ಬ್ರೀಡ್ ಇದೆ. ಇದು ಹಳ್ಳಿಕಾರ್ ಕ್ರಾಸು, ಪ್ಯೂರ್ ಹಳ್ಳಿಕಾರ್ ಅಲ್ಲ, ಹಳ್ಳಿಕಾರ್ ಕ್ರಾಸು. ಇದು ಹೊಂಗೋಲ್, ಇದು 2 ಹೊಂಗೋಲ್. ಅದು ಕಾಂಕ್ರೇಜು. ಅದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಸ್ವಲ್ಪ ಜನ ಜಾಸ್ತಿ ನೋಡೋದೆ ಅದು ಕೊಂಬಿಂದ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಸ್ವಲ್ಪ ಫೇಮಸ್ ಅಂತ ಅದೇ ಸ್ವಲ್ಪ ಅದು ನೋಡೋಕೆ ಹಂಗಿದೆ ಹೋಗುತ್ತೆ. ಅದು ಸ್ಮೂತ್ನೆಸ್ ಹಸು ಅದು ಗಿರ್ ಸಾಯಿವಾಲ್ ಇದಕ್ಕೆ ಈ ಹೊಂಗೋಲ್ಗಿಂತ ಸ್ವಲ್ಪ ಸ್ಮೂತ್ ಹಸು ಅದು. ಬೆಸ್ಟ್ ಬ್ರೀಡ್ ಅಂದರೆ ಗಿರ್ ಸಾಯಿವಾಲ್ 2. ಒಂಗೋಲು ನೀವು ಜಾಸ್ತಿ ಎಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಮಿಲ್ಕು ಅದು 6 ಮಂತ್ವರೆಗೂ ಅಷ್ಟೇ, ಅದಾದಮೇಲೆ ಸಡನ್ನಾಗಿ ಮಿಲ್ಕ್ ಡೌನ್ ಆಗುತ್ತೆ. ಅದು ಗಿರ್ ಸಾಯಿವಾಲ್ ಆ ಥರ ಅಲ್ಲ, ಅದು ಅಪ್ ಟು 7-8 ಮಂತ್ಸ್ವರೆಗೂ ಕೊಡ್ತಾ ಇರುತ್ತೆ ಮಿಲ್ಕ್. ಸೊ ನಿಮ್ಮ ಹತ್ರ ಈಗ ಬೇರೆಯವ್ರಿಗೆ ಜೀವಾಮೃತ ಅಥವಾ ಸಾವಯವ ಕೃಷಿಗೆ ಗಂಜಲ ಬೇಕು ಅಂದರೆ ಸಿಗುತ್ತಲ್ಲ? ಗಂಜಾ ಸಿಗುತ್ತೆ, ಜೀವಾಮೃತ ಅವರೇ ಮಾಡ್ಕೋಬೋದು. ಆದರೆ ನಾವು ಜೀವಾಮೃತ ಮಾಡಿರೋದನ್ನ ಕೊಡೋದಿಲ್ಲ, ನಾವು ಗಂಜಲ ಬೇಕು ಅಂದರೆ ಕೊಡ್ತೀವಿ. ಇದು ತಪ್ಪೇನು ಸಿಗುತ್ತಾ? ತಪ್ಪೇ ಸಿಗಲ್ಲ. ಯಾಕೆಂದರೆ ಮಾಮೂಲಿ ಸ್ವಲ್ಪ ಅಂದರೆ ಕೊಡ್ತೀವಿ, ಒಂದು 10-20-30 kg ಅಲ್ಲ ಆ ಥರ ಕೊಡ್ತೀವಿ ಜಾಸ್ತಿ. ಯಾಕೆಂದರೆ ನಮಗೆ ಸ್ವಲ್ಪ ಹೊರಗಡೆ ಜಮೀನು ತೊಗೊಂಡೋದ್ರಿಂದ ನಮಗೆ ಜಮೀನಿಗೆ ಬೇಕು, ಒಂದು 40-50 ಎಕರೆ ಜಮೀನಿದೆ. ಆ ಜಮೀನಿಗೆಲ್ಲ ಮೇವು ಬೆಳೆಯೋಕ್ಕೆ ನಾವು ಫರ್ಟಿಲೈಸರ್ ಯೂಸ್ ಮಾಡೋದಿಲ್ಲ, ರಸಗೊಬ್ಬರಗಳು ಯಾವುದೋ ಬೇರೆ ಗೊಬ್ಬರಗಳನ್ನ ಯೂಸ್ ಮಾಡೋದಿಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಜೀವಾಮೃತ ಏನು ಬರುತ್ತೆ ನಮ್ಮ ಜಮೀನುಗಳಿಗೆ ಹಾಕ್ಕೊಂಡು ನಮ್ಮದೇ ಸ್ವಲ್ಪ ನಾವು ಆರ್ಗ್ಯಾನಿಕ್ ಅಂತ ಹೇಳೋದಕ್ಕಿಂತ ನಾವು ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡೋದು, ಹಸುಗಳಿಗೆ ಸ್ವಲ್ಪ ಹೆಲ್ದಿ ಆಗಿರೋ ಮೇವು ಕೊಡೋದು, ಫರ್ಟಿಲೈಸರ್ ಯೂಸ್ ಮಾಡೋದಿಲ್ಲ ಅಂತ ಆ ಥರ ನಮ್ಮದು ಇದಿರುತ್ತೆ. ಇದು ಯಾವ ಥರ ಅಂದರೆ ಮಿಲ್ಕಿಂಗ್ ಎಲ್ಲ ಒಂದು ಸೈಡ್ ಇರುತ್ತೆ, ಇದು ಡ್ರೈ ಅನಿಮಲ್ಸ್ ಎಲ್ಲ ಒಂದು ಸೈಡು, ಪ್ಲಸ್ಸು ಪ್ರೆಗ್ನೆಂಟ್ ಕರು ಹಾಕುವಂಥ ಅನಿಮಲ್ಸ್ ಎಲ್ಲ ಒಂದು ಸೈಡ್ ಇರುತ್ತೆ. A2 ಮಿಲ್ಕ್ ಯಾವ ಥರ ಅಂದರೆ ಇದು ಮಾಮೂಲಿ ಮಿಲ್ಕ್ಗಿಂತ ಸ್ವಲ್ಪ ಸ್ಪೆಷಲೈಸ್ಡ್ ಮಿಲ್ಕ್ ಥರ. ಅಂದರೆ ಯಾವ ಥರ ಅಂದರೆ ಸ್ವಲ್ಪ ನ್ಯೂಟ್ರಿಷನ್ ಜಾಸ್ತಿ ಇರುತ್ತೆ. ನಾವು ಜಾಸ್ತಿ ಪ್ರಿಫರ್ ಮಾಡೋದೇ ಮಕ್ಕಳಿಗೆ. ಮಕ್ಕಳು ನಮ್ಮದು ಕಸ್ಟಮರ್ 70-80% ಎಲ್ಲ ನಮ್ಮ ಮಕ್ಕಳಿರೋವಂಥವರೇ ತೊಗೊಳ್ತಾರೆ ಮಿಲ್ಕು. ಯಾಕೆಂದರೆ ಅವರು ಸ್ವಲ್ಪ ಎಲ್ಲ ಗ್ರೋತ್ ರೂಮ್ ಮಾಡಿರ್ತಾರೆ, ಗೂಗಲೆಲ್ಲ ನೋಡಿರ್ತಾರೆ. ನ್ಯೂಟ್ರಿಷನ್ ಸ್ವಲ್ಪ ಮಾಮೂಲಿ ಮಿಲ್ಕಿಂದ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂದರೆ ಜಾಸ್ತಿ ಅಂದರೆ ಫ್ಯಾಟ್ ಎಲ್ಲ 1% ಜಾಸ್ತಿ ಇರುತ್ತೆ. ಮಾಮೂಲಿ HF 3.5-4 ಇದ್ದರೆ ಇದು 4.55 ಆ ಥರ ಇರುತ್ತೆ, SNF ಎಲ್ಲ. ಅದರಿಂದಾಗಿ ಇದನ್ನು ಸ್ವಲ್ಪ ನ್ಯೂಟ್ರಿಷನಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ವಯಸ್ಸಾದವರು ಕೂಡ ತಗೊಳ್ತಾರೆ. ಇದನ್ನು ಕುಡಿಯೋಕ್ಕೆ ಹೆಲ್ತಿ ಮಿಲ್ಕ್ ಥರ ಇದು. ಯಾಕೆಂದರೆ ಜಾಸ್ತಿ ನಾವು ಹೊರಗಡೆಯಿಂದ ಫೀಡು ತಂದು ಹಾಕೋದಿಲ್ಲ, ಮಾಮೂಲಿ ನಮ್ಮದೇ ಸ್ವಲ್ಪ ಆರ್ಗ್ಯಾನಿಕ್ ಥರ ನಮ್ಮದೇ ಫೀಡನ್ನ ತಯಾರು ಮಾಡಿ ನಮ್ಮದೇ ಮೇವು ಹಾಕ್ತೀವಿ. ಹೊರಗಡೆಯಿಂದ ಮೇವು ತರಿಸಲ್ಲ ನಾವು, ಇಲ್ಲೇ ನಮ್ಮದೇ ಏನಿದೆ ನಮ್ಮದೇ ಕಟ್ ಮಾಡಿ ಮೇವೆಲ್ಲ ನಾವೇ ಹಾಕ್ತೀವಿ. ಅದರೊಳಗಿಂದ ಸ್ವಲ್ಪ ಮಿಲ್ಕ್ ವಿಷಯಕ್ಕೆ ಬಂದರೆ ಮಾಮೂಲಿ HF ಮಿಲ್ಕಿಂದ ಬೆಟರ್ ಮಿಲ್ಕ್ ಇದು. ಮಿಲ್ಕ್ ಬಂದು 6 ಲೀಟ್ರ್ ಇದು, 6 ಲೀಟ್ರ್. ಹೈಯೆಸ್ಟ್ ಬಂದು 6 ಲೀಟ್ರ್ 7 ಲೀಟ್ರ್ ಇರುತ್ತೆ. ಲೋಯೆಸ್ಟ್ 1 ಲೀಟ್ರು 1/2 ಲೀಟ್ರು ಆ ಥರ ಕೊಡುತ್ತೆ. ಮಾಮೂಲಿ ಇದಕ್ಕೆ 7 ಲೀಟ್ರಿಗಿಂತ ಜಾಸ್ತಿ ನಾವು ಇದು ಮಾಡೋಕ್ಕೂ ಆಗೋದಿಲ್ಲ. ಯಾಕೆಂದರೆ ಅದ್ರ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟೇ, ನಾವು ಏನೇ ಫೀಡ್ ಕೊಟ್ಟರು ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟೇ ಕೊಡೋದು ಅದು ಮಿಲ್ಕ್. ಏನಂದರೆ ನಮಗೆ ಪ್ಯೂರಾಗಿ ಕಸ್ಟಮರ್ಗೆ ತಲುಪಿಸ್ಬೇಕು ಹಾಲು. ಯಾವುದೇ ಥರದ ಮಿಕ್ಸು ಮಾಡೋದಾಗಲಿ ಬೇರೆ ಅಂತ ಈಗ ನಮ್ಮದು ಪ್ರೊಡಕ್ಷನ್ 200 ಲೀಟ್ರ್ ಪರ್ ಡೇ ಬರುತ್ತೆ. ನಮ್ಮ ಸೇಲ್ಸು 180-190 ಆ ಥರ ಇದೆ. ಇನ್ನೂ 10 ಲೀಟ್ರ್ ನಮ್ಮ ಹತ್ರನೇ ಇರುತ್ತೆ. ನಾವು ಯಾವುದು ಹೊರಗಡೆ ಅಂತಂದು ಮಿಕ್ಸ್ ಮಾಡಿ ಆ ಥರ HF ಹಾಕೋದಾಗೆ ನಮ್ಮದು ನೀವೇ ನೋಡಿರೋಂಗೆ ನಮ್ಮದು ಅನಿಮಲ್ಸ್ ಜಾಸ್ತಿ ಇದೆ. ನಾವು ಅಕಸ್ಮಾತ್ ಡ್ರೈ ಆಯಿತು ಅಂದರೆ ಇನ್ನೊಂದು ಅನಿಮಲ್ಲು ಅಲ್ಲಿಗೆ ಪಿಕಪ್ ಆಗುತ್ತೆ. ಡೆಲಿವರಿ ಆಗಿ ಕಾಲ್ವಿಂಗ್ ಆದಮೇಲೆ ಅದು ಇನ್ನೊಂದು ಅನಿಮಲ್ ಇದಾಗುತ್ತೆ. ನಮಗೆ ಆ ಥರ ಹೊರಗಡೆ ತಂದು ಹಾಕುವಂಥ ಅವಶ್ಯಕತೆ ಇಲ್ಲ. ನಮ್ಮ ಪ್ರೊಡಕ್ಷನ್ ಎಷ್ಟಿದೆ ಅಷ್ಟೇ ನಮಗೆ ಕರೆಕ್ಟಾಗಿ ಸೇಲ್ಸ್ ಇದೆ. ನಾವು ಓವರ್ ಮಾರ್ಕೆಟಿಂಗು ಮಾಡಿದೆ. ಯಾಕೆಂದರೆ ಒಬ್ಬರು ಬೇರೆ ಕಡೆಯಿಂದ ಕೇಳ್ತಾರೆ, ನಾವು ಅಲ್ಲಿಗೆಲ್ಲ ದೂರಕ್ಕೆಲ್ಲ ಸ್ವಲ್ಪ ಇದು ಕೊಡೋಕ್ಕಾಗೋದಿಲ್ಲ, ಡೆಲಿವರಿ ಎಲ್ಲ ಕೊಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಮಗೆ ಎಲ್ಲಿ ಪರ್ಟಿಕ್ಯುಲರ್ ಏರಿಯಾಗಳು ಮಾತ್ರ ಅಂಥ ಏರಿಯಾಗಳು ಮಾತ್ರ ಡೆಲಿವರಿ ಕೊಡ್ತೀವಿ, ಮಿಲ್ಕ್ ಡೆಲಿವರಿ. ಏನೂ ಆಗೋದಿಲ್ಲ, ಅಷ್ಟೇನು ಪ್ರಾಬ್ಲಮ್ ಇಲ್ಲ. ನಾರ್ಮಲ್ HF ಥರ, ಯಾಕೆಂದರೆ ನಾವು ಕರೆಕ್ಟಾಗಿ ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. HF ಅಲ್ಲೂ ಅದೇ ಥರ ನಾವು ಕರೆಕ್ಟಾಗಿ ಕೇರ್ ಮಾಡಿದರೆ ಅದು ನಾರ್ಮಲ್ ಡೆಲಿವರಿನೇ ಆಗುತ್ತೆ. ಸ್ವಲ್ಪ ಡೆಲಿವರಿ ಟೈಮಲ್ಲಿ ಓಡಿಸೋದು ಆ ಥರ ಮಾಡಿದಾಗ ಮಾತ್ರ ಕರು ಒಳಗಡೆ ಸ್ವಲ್ಪ ಇದಾದಾಗ ತಿರುಗಿದಾಗ ಅದಕ್ಕೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ ಹೊರತು ಇನ್ನು ಯಾವ ಥರನೂ ಪ್ರಾಬ್ಲಮ್ ಇಲ್ಲ. ಇಲ್ಲೋ ನಾರ್ಮಲಾಗಿ 1-2 ಇದ್ದೇ ಇರುತ್ತೆ. ಸ್ವಲ್ಪ ಫೀಲ್ಡಿಗೆ ಬಿಟ್ಟಾಗ ಓಡಾಡಿ ಸ್ವಲ್ಪ ಇದಾದಾಗ ಅದನ್ನು ಮಾಮೂಲಿ ನಾವು ಕೈ ಹಾಕ್ಬಿಟ್ಟು ತೆಗಿತೀವಿ, ಅಟೆಂಡ್ ಮಾಡಿಬಿಟ್ಟು ತೆಗಿತೀವಿ ಅದನ್ನು ಕರುನ. ಮ್ಯಾಕ್ಸಿಮಮ್ 90%-95% ಎಲ್ಲ ನಾರ್ಮಲ್ ಡೆಲಿವರಿನೇ ಆಗುತ್ತೆ. ಎಲ್ಲ ಹಸುಗಳಿಗೆ ನಾವೇ ಇಲ್ಲೇ ರೆಡಿ ಮಾಡ್ಕೊಳ್ತೀವಿ. ಅಕ್ಕಿ, ಜೋಳ ಎಲ್ಲ ನುಚ್ಚೆಲ್ಲ ಮಿಕ್ಸ್ ಮಾಡಿ ನಾವೇ ರೈಸ್ ಬ್ರೌನ್ ಎಲ್ಲ ಮಿಕ್ಸ್ ಮಾಡಿ ನಾವೇ ಫೀಡ್ ಫಾರ್ಮೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮಿನರಲ್ ಮಿಕ್ಸರ್ ಎಲ್ಲ ರೆಡಿ ಮಾಡ್ಕೊಂಡು ಹಾಕ್ತೀವಿ. ಕರುಗಳಿಗೆ ಮಾತ್ರ ಕಾಫ್ ಸ್ಟಾರ್ಟರ್ 3 ಮಂತ್ಸು ಪ್ಲಸ್ ಕಾಫ್ ಮಿಲ್ಕರ್ ಕೊಡ್ತೀವಿ. ಫಸ್ಟು ಒಂದು 3 ಮಂತ್ಸ್ ಬ್ಯಾಕೆಲ್ಲ ನಾವು ಇದು ಪೌಡರ್ ಮಿಲ್ಕ್ ಕೊಡ್ತಿದ್ದೋ ಕಾಫ್ಗೆ. ಅದು ಕರೆಕ್ಟಾಗಿ ಅಡ್ಜಸ್ಟ್ ಆಗಲಿಲ್ಲದಿರೋ ಕಾರಣ ಮಾಮೂಲಿ ನಾವು ಈಗ ಹಸು ಹತ್ರನೇ ಹಾಲು ಕುಡಿಯುತ್ತೆ ಎಲ್ಲ ಹಸುಗಳು, ಕರುಗಳು.
3 ತಿಂಗಳು ಹಾಲು ಕರಿತೀವಿ. ಅಂದರೆ ಕರುಗೆ 1 ಲೀಟ್ರ್ ಒಂದು ತೊಟ್ಟು ಕರಗೆ ಬಿಟ್ಬಿಡ್ತೀವಿ. ಇನ್ನು ಉಳಿದಿದ್ದೆಲ್ಲ ನಾವು ಕರ್ಕೊಳ್ತೀವಿ. ಯಾಕೆಂದರೆ ಒಂದೊಂದು ಹಸು 6 ಲೀಟ್ರ್ ಕೊಡುತ್ತೆ. ಅದೆಲ್ಲ 6 ಲೀಟ್ರ್ ಅವಶ್ಯಕತೆ ಇಲ್ಲ. ಒಂದು ಕರುಗೆ ಅದ್ರ ಬಾಡಿ ವೇಟ್ ಪ್ರಕಾರ ಹಾಲು 1 ಲೀಟ್ರು. ಈ ಹಸುಗಳದೆಲ್ಲ 1 ಲೀಟ್ರ್. ಎಚ್ ಎಫ್ ಕರುಗಳಿಗಾದರೆ 3-4 ಲೀಟ್ರ್ ಬೇಕು ಪರ್ ಡೇ. ಇದಕ್ಕೆಲ್ಲ 1-2 ಲೀಟ್ರ್ ಆದರೆ ಸಾಕು. ಅದಾಗಿಂದ ಈ ಕರುಗಳಿಗೇನು ಮಾಮೂಲಿ ಟೈಮ್ ಟು ಟೈಮು ಡಿವಾರ್ಮಿಂಗು ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಬೇರೆ ಈ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರೋದ್ರಿಂದ ಯಾವುದೇ ರೋಗ ಬರೋದು ಸಾಧ್ಯತೆ ಕಡಿಮೆ ಈ ಹಸುಗಳಿಗೆ. ನಾರ್ಮಲ್ ಎಚ್ ಎಫ್ಗಳಿಗಾದರೆ ಬೇಗ ಬಿಸಿಲು ಜಾಸ್ತಿ ಆಗಿ ಮಿಲ್ಕ್ ಕರೆಕ್ಟಾಗಿ ತೆಗ್ದಿಲ್ಲ ಅಂದರೆ ಮ್ಯಾಸ್ಟೈಟಿಸ್ ಆಗೋದು ಆ ಥರ ಇದರಲ್ಲಿ ಎಚ್ ಎಫ್ ಅಲ್ಲಿ ಆಗೋದಂಗೆ ಈ ಥರ ಈ ಹಸುಗಳಲ್ಲಿ ಕಂಡು ಬರೋದಿಲ್ಲ. ನಾರ್ಮಲಾಗಿ ಇಲ್ಲೂ ಕೇಸ್ ಬರೋದು ರೇರು. ಡಿಸೀಸ್ ಆಗಲ್ಲ. ಯಾಕೆಂದರೆ ನಾವು ಮಾಮೂಲಿ ಎಫ್ ಎಮ್ ಡಿ ಫುಟ್ ಆ್ಯಂಡ್ ಮೌತ್ ಡಿಸೀಸ್ ವ್ಯಾಕ್ಸಿನೇಷನ್ಸ್ ಮಾಮೂಲಿ LSD ಎಲ್ಲ ಮಾಡ್ಕೊಳ್ತಿರ್ತೀವಿ. ಮಂತ್ಲಿ ಇಯರ್ಲಿ ಟ್ವೈಸ್ ಮಾಡ್ತಿರ್ತೀವಿ ಎಲ್ಲ ವ್ಯಾಕ್ಸಿನೇಷನ್ಗಳಿಂದ. ಯಾವುದೇ ಡಿಸೀಸ್ ಬರೋ ಸಾಧ್ಯತೆ ಕಮ್ಮಿ ಈ ಹಸುಗಳಲ್ಲಿ. ಅಂದರೆ ಹಸುಗಳಿಗೆ ನಾವು ಮಾಮೂಲಿ ಹೆಂಗೆ ಮನೇಲಿ ಹಳ್ಳಿ ಕಾರು ಆ ಥರ ಸಾಕ್ತೀವಲ್ಲ ಅದೇ ಪ್ರೊಸೀಜರ್ ಸಾಕಿದರೆ ಸಾಕು. ಮಾಮೂಲಿ ಅದ್ರ ಮಿಲ್ಕ್ ತಕ್ಕಂಗೆ 3-4 ಲೀಟ್ರಿಗೆ 1-1.5 kg ಫೀಡ್ ಕೊಡಬೇಕು. ಬಾಡಿ ವೆಯ್ಟ್ಗೆ 1 kg ಫೀಡ್ ಕೊಟ್ಟರೆ ಸಾಕು. ಬೇರೆ ಎಕ್ಸ್ಟ್ರಾ ಕೊಡೋ ಅವಶ್ಯಕತೆ ಇಲ್ಲ. ಬೇರೆ ಮಾಮೂಲಿ ಯಾವ ಥರ ಫೀಡ್ ಫಾರ್ಮುಲಾ ಡಿಪೆಂಡ್ ಅಪಾನ್ ಯಾವ ಥರ ಹಸುಗಳಿದೆ ಅದ್ರ ಮೇಲೆ. ಈಲ್ಡರ್ಸ್ಗೆ ಸಪ್ರೇಟ್ ಫೀಡ್ ಕೊಡ್ತೀವಿ. 1 ಲೀಟ್ರ್ ಮಿಲ್ಕಿಗೆ 3 ಲೀಟ್ರ್ ಮಿಲ್ಕಿಗೆ 1 kg ಫೀಡ್ ಬೇಕು. ನಾರ್ಮಲ್ ಬಾಡಿ ಮೇಂಟೆನೆನ್ಸ್ಗೆ 1 kg ಫೀಡ್ ಆದರೆ ಸಾಕು. ಇಲ್ಲ, ನಾವು ಗ್ರೇಸಿಂಗ್ ಯಾವುದು ಮಾಡೋದಿಲ್ಲ. ಓಪನ್ ಗ್ರೇಸಿಂಗ್ ಏನಿಲ್ಲ. ನಮ್ಮದು ಸ್ಟಾಲ್ ಫೀಡಿಂಗು ಒಳಗಡೆನೇ ಇರುತ್ತೆ. ಮಾರ್ನಿಂಗ್ ಮಾತ್ರ 6 to 12ವರೆಗೂ ಅಲ್ಲಿ ಫ್ಲಾಟ್ ಕಾಲಿದೆ. ಅಲ್ಲಿ ಫ್ಲಾಟಲ್ಲಿ ಹೊರಗಡೆ ಫ್ರೀಯಾಗಿ ಬಿಡ್ತೀವಿ. 5 hours ಬಿಡ್ತೀವಿ ನಾರ್ಮಲಾಗಿ. ಡೈಲಿ ಅದು ಪ್ರೊಸೀಜರ್ ಇದೆ. ಮತ್ತೆ ಮಧ್ಯಾಹ್ನ ಇಲ್ಲೇ ನೀರು ಕೊಡ್ತೀವಿ ನಾವು. ಮಾರ್ನಿಂಗ್ ಒಂದು ಸಲ, ಈವ್ನಿಂಗ್ ಒಂದು ಸಲ ಅಷ್ಟೇ ನೀರು. ಯಾವಾಗಲೂ ನೀರಿರಲ್ಲ. ಮಾರ್ನಿಂಗು 7 hours 6 hours ಹೊರಗಡೆ ಇರುತ್ತೆ. ಅಲ್ಲಿ ಒಳಗೆ ಡ್ರೈ ಫಾಡರ್ ಹಾಕ್ತೀವಿ. ರಾಗಿ ಹುಲ್ಲಾಗಿರ್ಬೋದು, ಇಲ್ಲಾಂದರೆ ಭತ್ತದ ಹುಲ್ಲಾಗಿರ್ಬೋದು, ಅದನ್ನು ಹಾಕ್ತೀವಿ. ಅದನ್ನು ಹಾಕಾದ್ಮೇಲೆ ಇಲ್ಲಿ ಬಂದು ಒಳಗೆ ಬರುತ್ತೆ. ಎಲ್ಲ ಕ್ಲೀನ್ ಮಾಡ್ಕೊಂಡು, ಎಲ್ಲ ಲೇಬರೆಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರ್ತಾರೆ. ಬಂದಾದಮೇಲೆ ಮೇವು ಹಾಕಿದ್ದೆಲ್ಲ ಬಂದು ಇದೊಂದು ಸ್ಪೆಷಾಲಿಟಿ ಏನಂದರೆ ಹಸುಗಳು ನೀವು ಹೊರಗಡೆ ಬಿಟ್ಟರೆ ಅದ್ರ ಜಾಗಕ್ಕೆ ಮತ್ತೆ ಅದೇ ಬಂದು ನಿಂತ್ಕೊಳ್ಳುತ್ತೆ. ಈವನ್ ಕಾಫ್ ಕೂಡ ನೀವು ಮದರು 3 days ಗಂಟೆ ಅಷ್ಟೇ. 3 days ಆದಮೇಲೂ ಕಾಫು ಅದರ ಮದರ್ ಹತ್ರ ಅದೇ ಹುಡ್ಕೊಂಡು ಹೋಗುತ್ತೆ. ಎಲ್ಲೇ ಇದ್ದರೂ ಅದ್ರ ಮದರ್ ಹತ್ರ ಅದೇ ಹೋಗುತ್ತೆ ಕರು. ನಾವೇನು ಕರ್ಕೊಂಡೋಗಿ ಅದ್ರ ಹತ್ರನೇ ಬಿಡಬೇಕು ಆ ಥರ ಏನಿಲ್ಲ. ಕರು ಅದೇ ಥರ ಅದ್ರ ಅಮ್ಮನ ಜೊತೆಗೆ ಅದೇ ಹೋಗುತ್ತೆ ಮಿಲ್ಕಿಂಗ್ ಟೈಮಲ್ಲಿ. ಈ ಎಲ್ಲ ಮ್ಯಾಕ್ಸಿಮಮ್ 60% ಗಿರಿದೆ, ಒಂದು 30% ಸಾಯಿವಲ್ ಇದೆ, ಒಂದು 3% ಒಂಗುಗಳು, ಒಂದು 4-5 ಕಾಂಕ್ರೇಜ್ ಹಸುಗಳಿದೆ. ಇದೆಲ್ಲ ಬಂದು ಮಿಲ್ಕಿಂಗ್ ಶೆಡ್. ಇಲ್ಲೆಲ್ಲ ಮಿಲ್ಕಿಂಗ್ ಹೈಲ್ಡ್ ಮಿಲ್ಕ್ ಅನಿಮಲ್ಸ್ ಇರುತ್ತೆ. ಇಲ್ಲಿ ಹಿಂದೆ ಇಲ್ಲೆಲ್ಲ ಕಾಫ್ಸು ಮಿಲ್ಕ್ ಶೆಡ್ ಅಷ್ಟೇ. ಇಲ್ಲಿ ಅದು ಆ ಕಡೆ ಇನ್ನೊಂದು 2 ಶೆಡ್ಡಲ್ಲಿ ಡ್ರೈ ಅನಿಮಲ್ಸ್ ಇರುತ್ತೆ. ಪ್ರೆಗ್ನೆಂಟ್ ಅನಿಮಲ್ಸ್ ಇರುತ್ತೆ. ಸೆಮೆನ್ನು ನ್ಯಾಚುರಲ್ ಯೂಸ್ ಮಾಡ್ತಿಲ್ಲ ನಾವು. ಯಾಕಂದರೆ ಈ ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ತಂದಾಗಿಂದ ಮೇಲ್ ಕಾಫ್ ಯಾರೂ ತಗೊಳ್ಳೋದಿಲ್ಲ. ಅದಕ್ಕೋಸ್ಕರ ವಿ ಆರ್ ಯೂಸಿಂಗ್ ಸೆಕ್ಸ್ ಸೆಮೆನ್ಸ್. ಬರೀ ಹೆಣ್ಗರು ಮಾತ್ರ ಹುಟ್ಟಿದೆ ಆ ಥರ ಸೆಮೆನ್ನ ಯೂಸ್ ಮಾಡ್ತಿದ್ದೀವಿ. ABS ಕಂಪ್ನಿದು ABS ಮತ್ತು ಬೈಎಫ್ದು ಯೂಸ್ ಮಾಡ್ತಿದ್ದೀವಿ. ಅದರಿಂದ ನಾವು ಮೇಲ್ ಕಾಫ್ ಬೇಡ ನಮಗೆ. ಯಾಕೆಂದರೆ ಅದನ್ನು ಫೀಡ್ ಮಾಡಲೇಬೇಕು. ಮೇಲ್ ಕಾಫ್ ತೆಗಿಯೋಕ್ಕೂ ಆಗೋದಿಲ್ಲ. ಯಾಕೆಂದರೆ ಫೀಡ್ ಮಾಡಲಿಲ್ಲ ಅಂದರೆ ಹಸು ಹಾಲು ಕೊಡೋದಿಲ್ಲ. ಅದಕ್ಕೋಸ್ಕರ ನಾವು ಬರೀ ಫೀಮೇಲೇ ಬರಲಿ ಅಂತ ABS ಅವ್ರದ್ದು ಸೆಕ್ಸ್ ಸೆಮೆನ್ ಯೂಸ್ ಮಾಡ್ತಿದ್ವಿ. ಅದರಿಂದ ರಿಸಲ್ಟ್ ಚೆನ್ನಾಗಿದೆ. ಮಿಷಿನ್ ಅಂದರೆ ಅದು ತಾಯಿ ಗುಣ. ಅದು ಕರು ಇರಲೇಬೇಕು ಜೊತೆಗೆ. ಅದಕ್ಕೆ ಕರು ಜೊತೆಗಿದ್ದರೆ ಮಾತ್ರ ಹಾಲು ಕೊಡುತ್ತೆ. ಮಾಮೂಲಿ HF ಆದರೆ ಅದು ಒಳಗೆ ಹಾಲು ಮಾತ್ರ ಹೊರಗಡೆ ಹೋದರೆ ಸಾಕು. ಅದಕ್ಕೆ ತಿಂದರೆ ಬಾಡಿಲಿರೋ ಹಾಲು ಹೊರಗಡೆ ಹೋದರೆ ಸಾಕೋದು. ಇದು ಆ ಥರ ಅಲ್ಲ. ಇದು ಕರುಗೆ ಅಂತಲೇ ಮಿಲ್ಕ್ ಇದು ಮಾಡೋದ್ರಿಂದ ಕರು ಜೊತೆ ಮಾತ್ರ ಮಿಲ್ಕ್ ಕೊಡುತ್ತೆ. ಅದು ಅಕಸ್ಮಾತು ಸಡನ್ಲಿ ಏನಾದ್ರು ಪ್ರಾಬ್ಲಮ್ ಆಗಿ ಕರು ಸತ್ತೋದ್ರೆ ಆಟೋಮೆಟಿಕ್ಲಿ ಹಸು ಡ್ರೈನ್ ಆಗೋಗುತ್ತೆ. ಮತ್ತು ಅದು ಹಾಲೇ ಕೊಡೋದಿಲ್ಲ. ಎಲ್ಲೋ ಒಂದು 30% ಹಸುಗಳು ಅಷ್ಟೇ ಹಾಲು ಕೊಡೋದು. ಇನ್ನು 70% ಎಲ್ಲ ಡ್ರೈ ಆಗೋಗುತ್ತೆ. ಮಿಲ್ಕ್ ಡೌನ್ ಆಗ್ತಾ ಹೋಗುತ್ತೆ. ಇದು ಒಂದು ಹಸು ನಮ್ಮ ಫಾರ್ಮ್ ಹಸು ಇದೆ. ಇದು 7 ಲೀಟ್ರ್ ಇದೆ. IS ಈಲ್ಡರು. ಕರು ಹುಟ್ಟಿದ ತಕ್ಷಣ ಸತ್ತೋಗಿದ್ದರಿಂದ 1/2 ಲೀಟ್ರ್ ಕೊಡ್ತಿದೆ ಬರೀ 1 monthsಗೆ. ಆ ಥರ ಅಷ್ಟೊಂದು ಸೆಂಟಿಮೆಂಟಲ್ ಅನಿಮಲ್ ಇದು. ಕಾಫ್ ಇದ್ದರೆ ಇಲ್ಲ, ಕಾಫ್ ಇಲ್ಲ ಅಂದರೆ ಏನು ಹಾಲು ಕೊಡೋದಿಲ್ಲ. ಡಿಸೀಸ್ ಅಂದರೆ ಬಂದರೆ ಮಾಮೂಲಿ ಫೀವರ್ ಬರುತ್ತೆ. ಫೀವರ್ ಬಿಟ್ಟರೆ ಇನ್ನು ಮಾಮೂಲಿ ಮೊನ್ನೆ LSD ಬಿಡೋದಾಗ ಒಂದು 2-3 ಕೇಸ್ ಆಗಿದ್ದು. ಅದು ಮಾಮೂಲಿ ಇಮ್ಯುನಿಟಿ ವ್ಯಾಕ್ಸಿನೇಷನ್ ಆದರೂ ಕೂಡ ಎಲ್ಲೋ ಒಂದು 2-3 ಆಗುತ್ತೆ ಕರುಗಳಿಗೆ ಆಗಿದ್ದು. ಇನ್ನು ಬೇರೆದು ಬಿಟ್ಟರೆ ಮಾಮೂಲಿ ಮ್ಯಾಸ್ಟೈಟಿಸ್ ಎಲ್ಲೋ ಒಂದು ಅಪರೂಪಕ್ಕೆ ಆಗುತ್ತೆ ಮ್ಯಾಸ್ಟೈಟಿಸು. ಇನ್ನು ಬಿಟ್ಟರೆ ನಿಮ್ಮ ಮೇನಂದರೆ ನೀವು ಕರೆಕ್ಟಾಗಿ ಟಿಕ್ಸ್ ಮೇಂಟೈನ್ ಮಾಡ್ಕೋಬೇಕು. ಟಿಕ್ಸ್ ಇಲ್ಲ ಅಂದರೆ ನಿಮ್ಮ ಫಾರ್ಮಲ್ಲಿ ಯಾವುದು, ಯಾಕೆಂದರೆ ಪ್ರೋಟೋಜೋವಲ್ ಡಿಸೀಸ್ ಬರೋದೇ ಟಿಕ್ಸಿಂದ.
ಟಿಕ್ಸಿಂದ ಆಗಿರೋದ್ರಿಂದ ಟಿಕ್ಸ್ ನೀವು ಇಲ್ಲ ಅಂದರೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ ಫಾರ್ಮಲ್ಲಿ. ಟಿಕ್ಸ್ ಇರಬಾರ್ದು, ಕರೆಕ್ಟಾಗಿ ಕ್ಲೀನ್ ಹೈಜಿನ್ ಮೇಂಟೈನ್ ಮಾಡಿಕೊಂಡ್ರೆ ಫಾರ್ಮ್ ಕೆಳಗೆ ವಾಷಿಂಗ್ ಕರೆಕ್ಟಾಗಿ ಡೈಲಿ ವಾಶ್ ಮಾಡಬೇಕು. ಡೈಲಿ ಹಸುಗಳ ಮೇಲೆಲ್ಲ ಸ್ವಲ್ಪ ವಾಟರ್ ಇದು ಮಾಡಿದಾಗಿಂದ ಎಲ್ಲದಕ್ಕೂ ಪ್ರತಿಯೊಂದು ಹಸುಗಳಿಗೂ ಮ್ಯಾಟ್ ಇರುತ್ತೆ. ಪ್ರತಿಯೊಂದು ಸಪ್ರೇಟ್ ಟನಲ್ ಇದೆ ಮೇವಿಗೆ ನಾವು ಯೂಸ್ ಮಾಡೋದು ಜೋಳ, ಮುಸ್ಕಿನ ಜೋಳ ಯೂಸ್ ಮಾಡ್ತೀವಿ ಮೇವಿಗೋಸ್ಕರ. ಅದರಿಂದಾಗಿ ಯಾವುದೇ ಹಸುಗೂ ಏನೂ ತೊಂದರೆ ಆಗೋದಿಲ್ಲ. ನಾವು ಒಂದು ಟೈಮ್ ಫೀಡ್ ಹಾಕಿಲ್ಲ ಅಂದರೂ ಈ ಮೇವಲ್ಲಿ ನಡೆಯುತ್ತೆ. ಯಾಕೆಂದರೆ ಇದರಲ್ಲಿ ಮಾಯಿಶ್ಚರ್ ಚೆನ್ನಾಗಿರೋದ್ರಿಂದ. ಸೈಲೇಜ್ ಎಲ್ಲ ನಮಗೆ ನಾವು ಯೂಸ್ ಮಾಡ್ತಿಲ್ಲ, ಅವಶ್ಯಕತೆ ಇಲ್ಲ. ಈ ಹಸುಗಳಿಗೆ ಸೈಲೇಜ್ ಅವಶ್ಯಕತೆ ಇಲ್ಲ. ಯಾಕೆಂದರೆ ಸೈಲೇಜ್ ಹಾಕ್ಬೋದು, ಅದು ಸುಮ್ಮನೆ ಸ್ವಲ್ಪ ಕಾಸ್ಟ್ಲಿ ಆಗಿರೋದ್ರಿಂದ ಎಲ್ಲ ಕಡೆ ಮಿನರಲ್ ಮಿಕ್ಸರಲ್ಲಿ ಯೂಸ್ ಮಾಡ್ತೀವಿ. ಮಿನರಲ್ ಮಿಕ್ಸರ್ ಬಯೋಫೋರ್ದು, ನಂದಿನಿ KMF ಅದು ಯೂಸ್ ಮಾಡ್ತೀವಿ. ಮಿನರಲ್ ಮಿಕ್ಸರ್ ಎಲ್ಲ ಅನಿಮಲ್ಗೂ, ಈವನ್ ಕಾಫ್ಸ್ ಕೂಡ ಮಿನರಲ್ ಮಿಕ್ಸರ್ ಯೂಸ್ ಮಾಡ್ತೀವಿ. ಕಾಫ್ 3 months ಕಾಫ್ಗೆಲ್ಲ ಮೇಲಿರೋ ಕಾಫ್ಗೆಲ್ಲ ಮಿನರಲ್ ಮಿಕ್ಸರ್ ಯೂಸ್ ಮಾಡ್ತೀವಿ. ಗಂಜಲದಿಂದ ನಾವು ಜೀವಾಮೃತ ಮಾಡ್ತಿದ್ದೀವಿ. ಗಂಜಲ ಮತ್ತು ಗೊಬ್ಬರದಿಂದ ನಾವು ಮತ್ತು ನಮ್ಮ ನೋಡಿ ಎದುರ್ತಿದೆ. ಅದು ತಾಯಿಗೆ ಅದೇ ಗೊತ್ತು. ಬಂದು ಅದ್ರ ಮದರ್ ಅದೇ ಹೋಗುತ್ತದೆ, ಅದ್ರ ತಾಯಿ ಹತ್ರ ಅದೇ ಹುಡ್ಕೊಂಡು ಹೋಗುತ್ತದೆ. ಅದೊಂದು ಗಾಡ್ ಗಿಫ್ಟ್ ಅದಕ್ಕೆ. ಈವನ್ ಅದ್ರ ಅದು ತಾಯಿ ಕೂಡ ಅದೇ ಥರ, ಅದು ರೆಕಗ್ನೈಸ್ ಮಾಡಿದ ಮಾತ್ರ ಅದು ಬೇರೆ ಕರು ಅದಕ್ಕೆ ಹೋದ್ರೂ ಕೂಡ ಅದು ಬಿಡೋದಿಲ್ಲ, ಹಾಲು ಕುಡಿಸ್ಕೊಳ್ಳೋದಿಲ್ಲ, ಒದ್ಬಿಡುತ್ತೆ ಅದು. ಹಾಂ ಹಾಂ ಅದು ಎದುರ್ಕೊಂಡಿದೆ. ಬನ್ನಿ. ಇದು ಕಲೆಕ್ಷನ್ ಟ್ಯಾಂಕ್ ಅಂದರೆ ಇದ್ರ ಮಿಲ್ಕ್ ನಾವು ಮಾರ್ನಿಂಗು ಈವ್ನಿಂಗ್ 2 ಟೈಮ್ ಮಿಲ್ಕ್ ಏನು ಬರುತ್ತೆ ಅದನ್ನು ಇದರಲ್ಲಿ ಸ್ಟೋರ್ ಮಾಡ್ತೀವಿ. ಸ್ಟೋರ್ ಮಾಡಿ ಈವ್ನಿಂಗ್ 8:30 ಹಂಗೆ ಮಿಲ್ಕ್ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿ 1 hour 1.5 hour ಪ್ಯಾಕಿಂಗ್ ಎಲ್ಲ ಕ್ಲೋಸ್ ಆಗಿ ಅಲ್ಲಿ ನಮ್ಮದು ಫ್ರೀಸರ್ ಇದೆ. ಫ್ರೀಸರ್ ಮುಖಾಂತರ ಬೆಂಗಳೂರಿಗೆ ತೊಗೊಂಡು ಹೋಗ್ತಾರೆ. ಯಾವುದು ನಮ್ಮದು ಇಲ್ಲೇ ಬಾಟಲ್ಸ್ ಇದೆ. ಹಾಂ, ಇದು 4 ಡಿಗ್ರಿ ಇರುತ್ತೆ. ಇದು 4 ಡಿಗ್ರಿ ಇರುತ್ತೆ. ಇದು ನಮ್ಮದು ಈ ಥರ ಬಾಟಲಲ್ಲಿ ಪ್ಯಾಕ್ ಮಾಡಿ ಬೆಂಗಳೂರಿಗೆ ಟ್ರೈಲ್ ಹೋಗುತ್ತೆ. ಅದರಲ್ಲಿ ಫ್ರೀಸರ್ ಇದೆ ನಮ್ಮದು ಆಟೋದಲ್ಲಿ, ವ್ಯಾನಲ್ಲಿ. ಆ ವ್ಯಾನಲ್ಲಿ ಹಾಕ್ಕೊಂಡು ಅಲ್ಲಿ ತೊಗೊಂಡು ಹೋಗ್ತಾರೆ ಬೆಂಗಳೂರಿಗೆ. ಅಲ್ಲಿ ಒಂದು ಫ್ರೀಸರ್ ಇರುತ್ತೆ, ಆ ಫ್ರೀಸರಲ್ಲಿ ಫಿಲ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಮಾರ್ನಿಂಗು. 2 ಟೈಮ್ ಏನು ಬರುತ್ತೆ ಮಿಲ್ಕು ಎಲ್ಲ ಇದ್ರಲ್ಲಿ ಸ್ಟೋರ್ ಆಗಿರುತ್ತೆ. ಈವ್ನಿಂಗ್ 7:30 8ಗೆ ಎಲ್ಲ ಪ್ಯಾಕ್ ಮಾಡಿ ನೈಟ್ 10ಗೆಲ್ಲ ಹೊರಟೋಗುತ್ತೆ ಮಿಲ್ಕ್. ರಾ ಮಿಲ್ಕ್ ಪ್ಯಾಸ್ಚರೈಸೇಷನ್ ಇಲ್ಲ. ಮಾಮೂಲಿ ಇದು BMC ಮಿಲ್ಕ್ ಎಲ್ಲ ಕೂಲಾಗಿ ಇದು ಮಾಡೋದು ಅಷ್ಟೇ. ಇದೆಲ್ಲ ರಿಟರ್ನಬಲ್ ಬಾಟಲ್ಸು. ಹೋಗಿ ನಾವು ಇಲ್ಲೇ ವಾಶ್ ಮಾಡ್ತೀವಿ. ಮಿಷಿನ್ ಇದೆ, ಒಂದು ವಾಷಿಂಗ್ ಮಿಷಿನ್, ಬಾಟಲ್ ವಾಶ್ ಮಾಡೋದು. ಇದರಲ್ಲಿ ಬಾಟಲ್ನ ಫಿಕ್ಸ್ ಮಾಡಿದರೆ ಇಟ್ಕೊಂಡ್ರೆ ಸೋಪ್ ಆಯಿಲಲ್ಲೇ ವಾಶ್ ಮಾಡ್ತಾರೆ. ಇಲ್ಲಿ ಕೆಲಸ ಇದೆ, ಅವ್ರು ಮಾಡ್ತಾರೆ. ಇದು ಬಂದು ಮೊಸರು ಕಡೆ ಮಿಷಿನ್ ಇತ್ತು. ನಾವೇನು ಗೀ ಎಲ್ಲ ರೆಡಿ ಮಾಡ್ತೀವಲ್ಲ, ಇದರನ್ನೇ ಮೊಸರನ್ನ ಹಾಕಿ ಮೊಸರಿಟ್ಟು ಎಲ್ಲ ಮಿಕ್ಸ್ ಬೆಣ್ಣೆ ತೆಗೆಯೋದ್ರಿಂದ ತೆಗೆಯೋದೆಲ್ಲ. ಏಕೆಂದರೆ ಮಾಮೂಲಿ ಮನೆಗಳಲ್ಲೆಲ್ಲ ಕೈಲೇ ಇದು ಮಾಡ್ತಾರೆ. ಈಗೆಲ್ಲ ಮಿಷಿನ್ ಬಂದಿದೆ. ಅದೇ ಥರ ಇದು ನಾವು ಸ್ವಲ್ಪ ಮಿಲ್ಕ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ, ಮೊಸರು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇದು ದೊಡ್ಡದು ಇಟ್ಕೊಂಡಿದ್ದೀವಿ. ಮಿಲ್ಕ್ಗೆ ಕಸ್ಟಮರ್ ನಾವು ಇಲ್ಲೇ ಬಂದು ತೊಗೊಂಡ್ರೆ 80 rupees. ಬೆಂಗಳೂರಲ್ಲಿ ನಾವು ಡೋರ್ ಡೆಲಿವರಿ ಕೊಡ್ತೀವಿ. ಅಲ್ಲಿ ಅಂದರೆ ಪರ್ಟಿಕ್ಯುಲರ್ ಏರಿಯಾ ಮಾತ್ರ, ಎಲ್ಲ ಏರಿಯಾ ಅಲ್ಲ, ಒಂದು 3-4 ಏರಿಯಾ ಪರ್ಟಿಕ್ಯುಲರ್ ಇದೆ. ಆ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಡೋರ್ ಡೆಲಿವರಿ ಕೊಡ್ತೀವಿ. 110 rupees. ತುಪ್ಪನೂ ಡೋರ್ ಡೆಲಿವರಿ ಕೊಡ್ತೀವಿ. ತುಪ್ಪ, ಪನ್ನೀರು, ಬಟರ್ ಏನಿದೆ ಅದೆಲ್ಲ ಕೊಡ್ತೀವಿ. ಇವನ್ ನಮ್ಮ ಹತ್ರ ಆರ್ಡರ್ ಮಾಡಬೇಕಂದ್ರೆ ನಮ್ಮದು ಇದಿದೆ, ನಮ್ಮದು ಫೋನ್ ಕಾಂಟ್ಯಾಕ್ಟ್ ಇದೆ, ನಮ್ಮದು ಕಾರ್ಡಲ್ಲಿ ಇದು ಡಿಸ್ಪ್ಲೇ ಮಾಡ್ತೀವಿ. ಅದನ್ನು ಮತ್ತು ನಾವು ಅಲ್ಲಿ ಏನು ಮಾಡ್ತೀವಿ ಅಂದರೆ ಅಪಾರ್ಟ್ಮೆಂಟ್ಗಳಿಗೆ ಅಪ್ರೋಚ್ ಮಾಡ್ತೀವಿ. ಯಾವ್ದಾದ್ರು ಫಂಕ್ಷನ್ಸ್ ಇದ್ದರೆ ಅಪಾರ್ಟ್ಮೆಂಟಲ್ಲಿ ಯಾವ್ದಾದ್ರು ಪಾರ್ಟಿಗಳು ನಡೀತಿದ್ರೆ ಆ ಪಾರ್ಟಿಗಳಲ್ಲಿ ಅಪ್ರೋಚ್ ಮಾಡ್ತೀವಿ.
ನೀವು ನಮ್ಮದು ಆನ್ಲೈನಲ್ಲಿ ನಾವು ನಮ್ಮ ಗೂಗಲ್ ನಮ್ಮದು ಫಾರ್ಮ್ ಹೊಡೆದ್ರೆ ಸಾಕು, ಅರವಿಂದ್ ಆಗ್ರೋ ದೇಸಿ ಕೌ ಮಿಲ್ಕ್ ಅಂತ ಹೊಡೆದ್ರೆ ಸಾಕು, ನಮ್ಮದು ಗೂಗಲೆಲ್ಲ ಕಾಂಟ್ಯಾಕ್ಟ್ ಎಲ್ಲ ಸಿಗುತ್ತೆ. ನಾವು ಗಂಜಲ ಮತ್ತು ಗೊಬ್ಬರದಿಂದ ಏನು ಮಾಡ್ತೀವಿ ಅಂದರೆ, ಬರೋ ಗೊಬ್ಬರನ ಅಲ್ಲಿಂದ ಶೆಡ್ಡಿಂದ ಇಲ್ಲಿ ಬರುತ್ತೆ. ಇಲ್ಲಿ ಬಂದ ಮೇಲೆ ಇದೊಂದು ಜೀವಾಮೃತ ಪಿಟ್ ರೆಡಿ ಮಾಡಿದ್ದೀವಿ ನಾವು. ಎಲ್ಲ ನಮ್ಮದು ಏನು ಜಮೀನಿದೆ ಮೇವು ಎಲ್ಲ ನಾವು ಜಾಸ್ತಿ ಫರ್ಟಿಲೈಸರ್ ಏನು ಯೂಸ್ ಮಾಡೋದಿಲ್ಲ. ಎಲ್ಲ ಜೀವಾಮೃತದಿಂದ ಏನು ಬರುತ್ತೆ ಅದನ್ನು ಎಲ್ಲ ಸ್ಲಡ್ಜೆಲ್ಲ ಮಿಕ್ಸ್ ಮಾಡಿ, ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ, ಬೆಲ್ಲ ಎಲ್ಲ ಇದು ಮಾಡಿ, ಅದು ಫರ್ಮೆಂಟೇಷನ್ ಆದಮೇಲೆ ನೀರೊಳಗೆ ಹೋಗುತ್ತೆ, ಟ್ಯಾಂಕ್ ಒಳಗೆ. ನಮ್ಮದೊಂದು 5 lakh ಕೆಪಾಸಿಟಿ ವಾಟರ್ ಟ್ಯಾಂಕ್ ಇದೆ. ಆ ಟ್ಯಾಂಕ್ ಒಳಗೆ ಹೋಗಿ ಆ ಟ್ಯಾಂಕಿಂದ ಎಲ್ಲ ಗೊಬ್ಬರ ಇದ್ದರೆ ಎಲ್ಲ ಫಿಲ್ಟರ್ ಮಿಷಿನಿಂದ ಎಲ್ಲ ಡ್ರಿಪ್ ಮುಖಾಂತರ ಎಲ್ಲ ಹೊರಗಡೆ ಹೋಗುತ್ತೆ ನೀರು ಹೊರಗಡೆ ಹೋಗಿದ್ದ ನೀರೆಲ್ಲ ಜಮೀನು ಮೇವು ಯಾವುದೇ ಮೇವು ಹಾಕಿದ್ದೀವಿ ಆ ಮೇವಿಗೆಲ್ಲ. ಆ ಏರಿಯೇಷನ್ ಎಲ್ಲ ಒಳಗೆ ಇದು ಮಿಷಿನ್ ಇದೆ. ಅದು ಆ ಮಿಷಿನ್ ಅಂದರೆ ಚಿಕ್ಕ ಚಿಕ್ಕ ಕಲ್ಲು ಪಾರ್ಟಿಕಲ್ಸ್ ಇದ್ದರೆ ಅದರೆಲ್ಲ ಬ್ರೋಕ್ ಆಗುತ್ತೆ. ಅದರಿಂದ ಕಲ್ಲು ಏನಿದ್ರು ಅದು ಅದೆಲ್ಲ ಇದಾಗುತ್ತೆ, ಬ್ರೋಕ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಇಟ್ಟಿದ್ದೀವಿ. ಅದು ಇವಾಗೇನು ಸದ್ಯಕ್ಕೆ ಯೂಸ್ ಮಾಡ್ತಿಲ್ಲ. ಬಯೋಗ್ಯಾಸ್ ಇನ್ನೂ ಅದನ್ನು ಸ್ಟಾರ್ಟ್ ಮಾಡಿಲ್ಲ. ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೊದಲಿತ್ತು, ಅದನ್ನು ಇವಾಗ ಡೆಮಾಲಿಷ್ ಮಾಡಿ ಹೊಸದಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. Ojo esa.